ಮಾದ್ಯಾಗ ಹೊಲಿಕ್ಕೆ ಹೋಗ್ತೀನಿ ನನ್ನ ಮ್ಯಾಗ ಸುಳ್ಳು ಕೇಸ್ ಹಾಕಿದ್ರು ಈ ಮಡ್ಯಾಗ ಅನ್ನೋದು ಏನು ಬೇಕಾದ ಮಾಡಿದೆವು ಮಡಿ ಸ್ವಾಮಿಗೆ ಎಲ್ಲ ಕೊಟ್ಟೆವು ತೊಗೊಂಡೆವು ಎಲ್ಲ ಮಾಡಿದೆವು ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗಲಿ ತಿಳ್ಕರಿಂದ ನಾ ಇಟ್ಟು ಮಾಡ್ಲಿಕತ್ತಿದ ನನ್ನ ಮಕ್ಕಳು ಒಂದಲ್ಲ ಎರಡಲ್ಲ 3 ಜೀವ ಹೋಗ್ಯಾವ ಅವ ಮಾಡ್ಯಾನ ಈಗ ಸಾಕ್ಷಿದವ್ರಿಗೆ ಏನು ಮಾಡ್ತಾನ 5 ಲಕ್ಷ ಕೊಡ್ತ 10 ಲಕ್ಷ ಕೊಡ್ತ ತಿಳ್ಕರಿಂದ ಇದು ತೋತ ರೊಕ್ಕ ಕೊಟ್ಟು ಕೊಂಡು ತೊಗೊಂಡಂಗೆ ಮಾಡ್ಯಾನ ಈಗೆಲ್ಲ ಹಂಚಿಕೆ ಹಾಕ್ಯಾನ ಅವ್ರ ಹೆಸರು ನನಗೆ ಅಟ್ಟು ತರ್ಕಿಲ್ಲ 6 ಮಂದಿ ಅವರು ಮತ್ತು ಯಾರ್ಯಾರಿಗೆ ಕೊಡ್ತಾನೆ ಯಾರಿಗೆ ನೀವು ಮಡಿ ಸ್ವಾಮಿ ಏನು ಮಾಡ್ತಾನೆ ನಾ ಸಾಕ್ಷಿ ಹೇಳ್ಸಲ್ಲ ನಾನು ಅಂತಿಲ್ ರೊಕ್ಕ ಬಂದಾವ ನೀವು ಒಟ್ಟು ನೀವು ಇದು ಮಾಡಿಸ್ರಿ ಅಂತ ಇವ ಮಡುಸ್ವಾಮಿ ಹೇಳ್ಕೊತಾನೆ ಮಡುಸ್ವಾಮಿಗೆ ನಾ ಅದೇನು ಮಾಡತನ ಹೇಳೇ ಇಲ್ಲ ಹೆಣ್ಬಾರಿ ನಾ ಅದಕ್ಕೆ ಹೇಳ್ಕೊಲಿ ರೊಕ್ಕ ಕೊಟ್ಟಿದ್ದತ್ತ ನಾ ಹೇಳ್ತಾನೆ ಅವನಿಗೆ ನನಗೆ ಏನು ಸಂಬಂಧ ಇಲ್ಲ ನನ್ನ ಮಗನ ಕೂಡ ಅವ ಮೊದಲು ಇದ್ದ ಅದು ಮತ್ತು ಅವಾಗ ಏನಾಗ್ಯದ ಯಾರಿಗೂ ನನಗೆ ಗೊತ್ತಿಲ್ಲ ತನ್ನ ಭಯಕ್ಕಾಗಿ ಹೋಗಿ ಎಲ್ಲ ಹುಡುಗರದು ಒಂದಲ್ಲ ಎರಡಲ್ಲ 30-40 ಹುಡುಗರಿಗೆ ಕರ್ಕೊಂಡು ಹೋಗಿ ಮಾಡ್ಯಾನ ಪಾರ್ಗಳಿಗೆ ಎಲ್ಲ ಕೈ ಬಿಟ್ಟಾನ ಕೈ ಬಿಟ್ಟಾನ ಮತ್ತು ಈಗ ನಮ್ಗೆ ಸಂಬಂಧ ಇಲ್ಲ ಪಾರ್ಗಳಿಗೆ ತಾನ ಈಗ ನನಗೆ ಅವ್ರು ಬಂದು ಹೆಂಗ್ರಿ ಆ ಥರ ನಮಗೆ ಗೊತ್ತೇ ಇಲ್ಲದು ನಾ ಹೆಣ್ಬಾರಿ ನಮಗೆ ಹೊಟ್ಟೆ ತುಂಬಿಸೋದು ರಗಡಾಗ್ಯದ ನಾ ಎಲ್ಲಿ ಇವ್ರಿಗೆ ರೊಕ್ಕ ತಂದು ಕೊಡ್ಲಿ ಹೊಡಿಯಪ್ಪ ಅಂತ ನಾ ಹೇಳಿ ಅವನು ಇಲ್ಲಿ ನನ್ನ ಮಗನ ಹೆಸರು ಮ್ಯಾಗ ಹೆಸರು ಬೆಳೆಸ್ಕೋಬೇಕಂತ ಹೇಳಿಕೆರಿಂದ ಒಟ್ಟು ಇಲ್ಲಿ ಮಾಡಿಸ್ಕೆರಿಂದ ಹೆಸರು ಬೆಳೆಸ್ಕೊಂಡನ ಈಗೆಲ್ಲ ಹುಡುಗರದು ಕೈ ಕೈ ಬಿಡಲಕ್ಕ ಅಂದಿದ್ರಿ ಇರಲಿ ನನ್ನ ಮಗನಿಗೆ ನನ್ನ ಸಣ್ಣ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ ಅವನ ಹೆಂಡತಿಗೆ ರೇಪ್ ಕೇಸ್ ಮಾಡ್ಕೇರಿಂದ ಸುಳ್ಳು ಕೇಸ್ ಹಾಕಿ ನನಗೆ ಭೀ ಹಾಕದ ನಮ್ಮ ನಾದ್ನಿ ಮಗನ ಆ ಹುಡುಗಿಗೆ ಭೀ ಹಾಕಿಸದ ಸುಳ್ಳು ಕೇಸ್ ಹಾಕಿಸದ ಮಡಪ್ಪ ಮಡುಸ್ವಾಮಿ ಚಲೋನೇ ಇದ್ರಿ ಅವ ಮೊದಲು ಮತ್ತು ಈಗ ಅವನಿಗೆ ಏನು ಗೊತ್ತು ಯಾರಿಕೊಂಡ್ರಿ ಈಗ ಮತ್ತು ನಮ್ಗೆ ಯಾನಿಗೆ ಸಂಬಂಧ ಇಲ್ಲ ಅವರು ನಮ್ಗೆ ಹೇಳ್ತಾನ ಸುಳ್ಳು ಇಲ್ರಿ ಸುಳ್ಳು ಕೇಸ ಹಾಕದ ನನ್ನ ಮ್ಯಾಗ ಭೀ ಹಾಕದ ನನ್ನ ಮಗನ ಮ್ಯಾಗ ಹಾಕದ ನನ್ನ ಹಳೆಯ ಮ್ಯಾಗ ಹಾಕದ ನನ್ನ ಮಗ ಎಲ್ಲೇನೋ ನನಗೆ ಗೊತ್ತಿಲ್ಲ ಅವ ಬಂದು ಅವ್ನ ಹೆಂಡತಿಗೆ ಯಾವಾಗ ಮಾಡಿರ್ಬೇಕು ಇವನ್ ಮದುವೆ ಮಾಡ್ಕೊಳಣ ನನ್ನ ಸಣ್ಣ ಮಗ ಶಿವಾನಂದ ಹಾಸ್ಕ್ಯಾನ ಮುದುಕಿಗೆ ಹಾಕ್ಯಾರನ್ ಬಿಟ್ರೆ ನನಗೆ ಗೊತ್ತಿಲ್ಲ ಮುದುಕೂ ಭೀ ನಮ್ಗೆ ಕೂಡ ಇಲ್ಲ ಮತ್ತು ಅವ ಮಡುಸ್ವಾಮಿ ಭೀ ನಮ್ಗೆ ಕೂಡ ಇಲ್ಲ ನನಗೆ ಮ್ಯಾಗ ಕೇಸ್ ಅದ ನಾ ಬರೀಬೇಕಾಗ್ತದ ವಾರಂಟ ಪಿರಂಟ ಆಯ್ತಂದ್ರೆ ನಾ ಯಾರು ಕೂಡ ಬರಲಿ ಮತ್ತು ಬರ್ತೀನೂ ಹೋಗ್ತೀನು ಮತ್ತು ನಾವು ಒಟ್ಟು ಮತ್ತು ಎಲ್ಲಿ ಬರಬೇಕು ಎಲ್ಲಿ ಹೋಗ್ಬೇಕು ನಾವು ಹೆಣ್ಮಕ್ಳು ನನ್ನ ಜೀವ ಭಯ ಅದ್ರಿ ಮಾದೇನ ಕಡೆ ಭೀ ಅದ ಮಡುಸ್ವಾಮಿ ಕಡೆ ಭೀ ಅದ ಚಲೋ ಇದ್ರಿ ಮತ್ತು ಮುಂದೆ ಅವ ಹಿಂಗಾದ್ರಿ ಪೈಲ ಭೀ ಅವ ಮಾದ್ಯಾಗ ಮಾಡೋತ ನಾ ಹೇಳೇ ಇಲ್ರಿ ಅವನಿಗೆ ನಮ್ಗೆ ಅವನಿಗೆ ಏನು ಸಂಬಂಧ ಇಲ್ರಿ ತನ್ನ ಭಯಕ್ಕಾಗಿ ಮಾಡ್ಯಾನ್ರಿ ಮೊದಲು ಮಾದ್ಯಾಗ ಅದೇ ದೋಸ್ತಿ ಸಲ ಮಾಡಿದ ಹೇಳಿದ ದೋಸ್ತರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲ ಈ ಸದ್ದ ಒಂದಲ್ಲ ಎರಡಿಲ್ಲ 30 ಹುಡುಗರಿಗೆಲ್ಲ ಮಣ್ಣಾಗ ಹಾಕದಂಗಿಲ್ಲ ಹೇಳ್ತಿ ಅವರು ನಮ್ಮ ಮಕ್ಳು ಹಂಗಿಲ್ಲ ಅವರು ಭೀ ಅವ್ರಿಗೆಲ್ಲ ಕರ್ಕೊಂಡು ಹೋಯ್ದೀನಿ ಕೆಲಸ ಮಾಡಿಸಿದಿ ಈಗ ನನ್ನ ಮಗನ ಹೆಸರು ಮ್ಯಾಗ ನೀವು ರೊಕ್ಕ ಕಳಿಸಿದೇವು ಅವ್ನು ಬಿಟ್ಟು ಅದು ಗೊತ್ತಿಲ್ಲ ಇವನು ಇರ್ಲಿಕ್ಕೆ ಜಾಗ ಇತ್ತಲ್ಲ ಗಟ್ರದಾಗಿದ್ದವ 2 ಮಜಲಿ ಮನೆ ಕಟ್ಟದ ಎಲ್ಲಿ ರೊಕ್ಕ ತಂದ ನನ್ನ ಮಗನ ಹೆಸರು ಮ್ಯಾಗೆ ಕಳಿಸ್ದಿಲ್ಲ 2 ಗಾಡಿ ತೊಗೊಂಡ ನಮ್ಮ ಧರ್ಮದಿನ ಹೆಸರು ಹೇಳಿ ಹಿಂಗೆ ದವಾಣಿಗೆ ಹಾಕ್ತಾನ ನಾ ಮಲ್ಕರ್ಜಿ ಇದ್ದ ನಾ ಶಿವಾನಂದ ಇದ್ದ ನಾವು ಮಾತಾಡ್ತೇವೆ ರೊಕ್ಕ ಕೊಡ್ರಿ ಅಂತ ಹಿಂಗೆ ಹೇಳ್ತಾನೆ ಹಪ್ತ ಕೊಡೋತಾನ ಅದು ನಮಗೆ ಗೊತ್ತಾಗಲ್ರಿ ಒಟ್ಟು ಹಿಂಗೆ ದವಾಣಿಗೆ ಹಾಕಿ ನಮ್ಮ ಹೆಸರು ಖರಾಬ್ ಮಾಡ್ತಾನೆ ರೀ ನಾ ಏನಿಲ್ರಿ ನನ್ನ ಮಕ್ಳಿಗೆ ಒಟ್ಟು ನ್ಯಾಯ ಸಿಗ್ಬೇಕ್ರಿ ಸಾಕ್ಷಿದವ್ರಿಗೆ ಒಟ್ಟು ಹೇಳ್ಬಿಡಲ್ಲ ಅದು ನಾನು ಅಂತಿಲ್ಲ ರೊಕ್ಕ ಬಂದಂಗೆ ಆಗ್ಯಾವ ನೀ ಒಟ್ಟು ಈಗ ಇದು ಮಾಡಬೇಡ್ರಿ ಸಾಕ್ಷಿ ಹೇಳಬೇಡ್ರಿ ಒಟ್ಟು ಕೊಂಡು ತೊಗೊಂಡಂಗೆ ಮಾಡ್ಯಾನ್ರಿ ಅವ ಒಟ್ಟು ತಾನೇ ಮಾಡಕ್ಕೆ ಹಚ್ಚಾನ್ರಿ ಖರೆ ಈಗ ಹಂಗೆ ಮಾಡ್ಯಾನ್ರಿ ಮತ್ತು ನಾವು ಏನು ಹೇಳನ್ರಿ ಅವ್ನು ಪೈಲ ನನಗೆ ಎಲ್ಲಿ ನ್ಯಾಯ ಸಿಕ್ಕಲ್ರಿ ಈಗ ನನಗೆ ಪೊಲೀಸ್ರಿ ನಾ ಯಾರಿಗೆ ನಂಬೇಕ್ರಿ ಪೊಲೀಸ್ರೇ ಬಂದು ನನ್ನ ಮಕ್ಳಿಗೆ ಮಾಡಿದ್ರಕ್ಕೆ ನಾನು ಪೊಲೀಸ್ರಿಗೆ ನಂಬಲೆ ನೀವು ಇದ್ರಿ ನಿಂತಿರಿ ಅಂದ್ರೆ ಭೀ ನಿಮ್ಮ್ಯಾಗ ಭೀ ನಮಗೆ ನಾನೇ ಹೋಗ್ಬೇಕು ಉಳಿದಿದ್ದ ನನಗೆ ಹೊಡಿಲ್ರಿ ನನ್ನ ಮಗ ಸಣ್ಣ ಮಗ ಎಲ್ಲಿ ನನಗೆ ಗೊತ್ತಿಲ್ಲ ಎಲ್ಲ ಅವ ದುಡ್ಕೊಂಡು ಆ ಕಡೆ ಹೋಗ್ಯಾರ ಅವರು ಆ ಕಡೆ ದುಡ್ಕೊಂಡು ತಿಲ್ಲಕ್ಕೆ ಅವ್ನಿಗೆ ಸುಳ್ಳು ಕೇಸ್ ಹಾಕ್ಯಾನ ಅವ ಅಲ್ಲಿದಿಂದ ಬಂದು ಇವನು ಹೆಂಡತಿಗೆ ಯಾವಾಗ ಇದು ಮಾಡಿರ್ಬೇಕು ಅವನಿಗೆ ನಮಗೇನು ಸಂಬಂಧ ಇಲ್ಲ ನಮ್ಮ ಹೆಸರು ಹೇಳಿ ಎಲ್ಲ ಕಡೆ ರೊಕ್ಕ ಎತ್ತಾನ ನಮ್ಮದು ವಜ್ಜಿ ಮಾಡ್ಯಾನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋತಾನ ಶಿವಾನಂದ ಹಾಕ್ರಿ ಎಲ್ಲಾರು ಆಯ್ತಂದ್ರೆ ಶಿವಾನಂದ ಹಾಕ್ರಿ ಅವಂದು ಹಾಕ್ರಿ ಆ ಹುಡುಗಂದು ಹಾಕ್ರಿ ಈ ಹುಡುಗಂದು ಹಾಕ್ರಿ ಮತ್ತು ಈಗ ಬಂದ ಬಳಕ ಮತ್ತು ಮಂದಿ ಮಕ್ಳು ಇದ್ದ ಬಳಕ ಬರೋದು ಹೋಗೋದು ನಡೆಯೋದೇ ಇಲ್ಲ ಈಗ ನಾನು ಬರೋಣ ಕೋರ್ಟಿಗೆ ಬರ್ತಾ ಅಟ್ಟೆ ಎಲ್ಲಿ ನಿಂದ್ರ ಏನಿಲ್ಲ ನನ್ನ ಜೀವಕ್ಕೆ ಭಯ ಅದ ಒಟ್ಟು ಅವರು ನನ್ನ ಮಕ್ಕಳಿಗೆ ನ್ಯಾಯ ಸಿಗಬೇಕು ಅದು ಒಂದೇ ಬೇಡ್ಕೊತೀನಲ್ಲ ನಿರ್ಭೀತ ನಿಷ್ಪಕ್ಷಪಾತ ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ 18 ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ ದಯವಿಟ್ಟು ಇಲ್ಲಿರುವ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಅನ್ನ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ ಧನ್ಯವಾದ